chicken pulao. Ingredients: country chicken 500 grams, half kg. Salt 1 teaspoon. Mint leaves 5 to 10. Coriander leaves 1 tablespoon. Cooking oil 1.5 teaspoon. Water as required to cook it. Chicken. Flame on ಮಾಡಿ, ಮೀಡಿಯಮ್ ಫ್ಲೇಮ್ ಮೇಂಟೈನ್ ಮಾಡಿ, ಕುಕ್ಕರ್ ಇಟ್ಟು 1.5 ಟೀಸ್ಪೂನ್ ಆಫ್ ಕುಕ್ಕಿಂಗ್ ಆಯಿಲ್ ಆ್ಯಡ್ ಮಾಡಿ. ಕುಕ್ಕಿಂಗ್ ಆಯಿಲ್ ಸ್ವಲ್ಪ ವಾರ್ಮ್ ಆಗಲಿ. ಈಗ ವಾಶ್ಡ್ ಆ್ಯಂಡ್ ಕ್ಲೀನ್ಡ್ ಚಿಕನ್ ಹಾಕಿ ಆಯಿಲಲ್ಲಿ ಚಿಕನ್ನ ಫ್ರೈ ಮಾಡಿ 2 to 3 ಮಿನಿಟ್ಸ್. ಪಲಾವ್ಗೆ ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಸಿನ್ಸ್ ಚಿಕನ್ ಪ್ರಯರಾಗಿ ಕುಕ್ ಆಗಿರೋದ್ರಿಂದ, ಕಂಟ್ರಿ ಚಿಕನ್ ಆಗಿರೋದ್ರಿಂದ ಇದನ್ನು ಪ್ರಯರಾಗಿ ನಾವು ಕುಕ್ ಮಾಡ್ಕೋಬೇಕು. ರೈಸ್ ಏನಿದು ಒಟ್ಟಿಗೆ ಒಮ್ಮೆ ಕುಕ್ ಮಾಡೋಕ್ಕಾಗಲ್ಲ. 3 to 4 ವಿಸಿಲ್ ಬರೋವರೆಗೂ ಕುಕ್ ಮಾಡಿ. ಈಗ ನೋಡಿ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಸಾಲ್ಟ್, ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇಮ್ ಮೀಡಿಯಮ್ ಫ್ಲೇಮೇ ಇರಲಿ ಎಂಟೈರ್ ಪ್ರೊಸೀಜರ್. ಚಿಕನಲ್ಲಿರೋ ನೀರು ರಿಲೀಸ್ ಆಗ್ತಿದೆ ಲೈಟಾಗಿ. ಈಗ ಮಿಂಟ್ ಲೀವ್ಸು ಮತ್ತು ಕೊರಿಯಾಂಡರ್ ಲೀವ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. 1-2 ಮಿನಿಟ್ಸ್ ಫ್ರೈ ಮಾಡಿ ಇದನ್ನು, ಚಿಕನು, ಮಿಂಟ್ ಲೀವ್ಸು, ಕೊರಿಯಾಂಡರ್ ಲೀವ್ಸ್ ಎಲ್ಲನ. ಈಗ ವಾಟರ್ ತಗೋತಾ ಇದ್ದೀನಿ. ಚಿಕನ್ ಫುಲ್ ಡಿಪ್ ಆಗೋಷ್ಟು ವಾಟರ್ ಯೂಸ್ ಮಾಡಿ. ಈಗ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ 4 ವಿಸಿಲ್ಸ್ ಆಗೋವರೆಗೂ ಕುಕ್ ಮಾಡಿ. ಹೈ ಫ್ಲೇಮ್ ಬೇಡ, ಹೈ ಫ್ಲೇಮ್ ಇಟ್ಟರೆ ವಿಸಿಲ್ಸ್ ಜಾಸ್ತಿ ಬರುತ್ತೆ, ಬಟ್ ಚಿಕನ್ ಕುಕ್ ಆಗಿರಲ್ಲ. ಅದರಿಂದ ಮೀಡಿಯಮ್ ಫ್ಲೇಮಲ್ಲಿ 4 ವಿಸಿಲ್ಸ್ವರೆಗೂ ಕುಕ್ ಮಾಡಿ. ಅದು ಪ್ರೆಷರ್ 4 ವಿಸಿಲ್ಸ್ ಆಗಿ ಪ್ರೆಷರ್ ಡೌನ್ ಆದಮೇಲೆ ಓಪನ್ ಮಾಡಿ. ಚಿಕನ್ ವೆಲ್ ಕುಕ್ ಆಗಿರುತ್ತೆ. ಈಗ ಗ್ರೈಂಡಿಂಗಿಗೆ ಏನೇನು ಬೇಕು ರೆಡಿ ಮಾಡ್ಕೊಳ್ಳೋಣ. 1 ಲಾರ್ಜ್ ಕಪ್ ಪುದೀನಾ ಲೀವ್ಸು ಮತ್ತು ಗ್ರೀನ್ ಚಿಲ್ಲಿ, ಇದು ಎಕ್ಸ್ಟ್ರಾ ಸ್ಪೈಸಿ ಇರುತ್ತಲ್ಲ ಆ ಚಿಲ್ಲೀಸ್ 15 to 20 ತೊಗೊಂಡಿದ್ದೀನಿ, ಸಿನ್ಸ್ ವಿ ಲೈಕ್ ಮೋರ್ ಸ್ಪೈಸಿ. 1 ಕಪ್ ಕೊರಿಯಾಂಡರ್ ಲೀವ್ಸು. ಗಾರ್ಲಿಕ್ ಪಾಡ್ಸ್ ಐ ಹ್ಯಾವ್ ಟೇಕನ್ ಸಮ್ 10 to 12. ಮತ್ತು ಜಿಂಜರ್ ಆಲ್ಸೋ ಐ ಹ್ಯಾವ್ ಟೇಕನ್ ಸಮ್ 1.5 inch. ಫ್ರೆಶ್ ಮಸಾಲ ಇದು. ಐ ಆಮ್ ಗ್ರೈಂಡಿಂಗ್. ಈಗ ನಾನು ಪುದೀನ ಹಾಕೋತಾ ಇದ್ದೀನಿ. ವಾಶ್ಡ್ ಆ್ಯಂಡ್ ಕ್ಲೀನ್ಡ್ ಅದು ಪುದೀನಾ ಲೀವ್ಸು. ದೆನ್ ಕೊತ್ತಂಬರಿ ಸೊಪ್ಪು, ಜಿಂಜರು, ಬೆಳ್ಳುಳ್ಳಿ, ಗ್ರೀನ್ ಚಿಲ್ಲೀಸ್. ಇದು ಖಾರ ಚಿಲ್ಲಿ ಇರುತ್ತಲ್ಲ, ಬರ್ಡ್ ಚಿಲ್ಲಿ ಅಂತಾರೆ. ಐ ಹ್ಯಾವ್ ಟೇಕನ್ ದೋಸ್ ಚಿಲ್ಲೀಸ್. ಸ್ವಲ್ಪ ನೀರು ಹಾಕ್ತೇನೆ. ಈಗ ಇದನ್ನು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಈಗ ಪೇಸ್ಟ್ ಆಗಿದೆ. ಯು ಕ್ಯಾನ್ ಸಿ. ಈಗ ಮಸಾಲ ರೆಡಿ ಆಗಿದೆ.
ಕುಕ್ಕರ್ ನನ್ನ 5 to 6 ವಿಸಿಲ್ಸ್ ಮುಗಿದಿದೆ. ಪ್ರೆಷರ್ ಡೌನ್ ಆದಮೇಲೆ ಐ ಆಮ್ ಜಸ್ಟ್ ಓಪನಿಂಗ್ ದ ಕುಕ್ಕರ್. ಈಗ ನೋಡಿ ಚಿಕನ್ ಆ್ಯಂಡ್ ದ ಸೂಪ್. ಯು ಕ್ಯಾನ್ ಸಿ ಚಿಕನ್ ಕುಕ್ ಆಗಿದೆ ಚೆನ್ನಾಗಿ. ನಮಗೆ ಬೇಕಿರೋಷ್ಟು ಸೂಪು ಬಂದಿದೆ. ಸೊ ಈಗ ನಾನು ಸೂಪ್ ಮತ್ತು ಚಿಕನ್ನ ಸಪ್ರೇಟ್ ಮಾಡ್ಕೋತೀನಿ. ಇಂಗ್ರೀಡಿಯೆಂಟ್ಸು: ghee 1.5 teaspoon, cooking oil 1.5 teaspoon, curd half cup, chopped tomato 1, peas half cup, shahi jeera 1 teaspoon, cinnamon sticks 1 inch, black pepper, peppercorns 1 teaspoon, bada ilaichi 1, lavanga cloves 6, Bayleaf 3, yalaki 6, glass of water, chopped onions 2, chicken cooked, well cook ಆಗಿದೆ ಚಿಕನ್. ಚಿಕನ್ and soup segregate ಮಾಡಿದ್ದೀನಿ. ಲಾರ್ಜ್ ಬೌಲ್ ಆಫ್ ಸೂಪ್ ಅಪ್ರಾಕ್ಸಿಮೇಟ್ಲಿ 400 ml ಇದೆ. Rice washed and soaked for 30 minutes. I've taken 2 glasses of rice. Almost 400 grams of rice ಇದೆ. Fresh grind paste. Now all ingredients are ready. We will start to cook the pulao. Chicken cook ಮಾಡಿದ ಕುಕ್ಕರೇ ಯೂಸ್ ಮಾಡ್ತಿದ್ದೀನಿ. ಈಗ ಕುಕ್ಕರ್ನ ಮೀಡಿಯಮ್ ಫ್ಲೇಮಲ್ಲೇ ಪ್ಲೇಸ್ ಮಾಡಿ, ಕುಕ್ಕಿಂಗ್ ಆಯಿಲ್ ಆ್ಯಡ್ ಮಾಡಿ, ಗೀ ಆ್ಯಡ್ ಮಾಡಿ, 1 minute ವೆಯ್ಟ್ ಮಾಡಿ ಸೊ ದಟ್ ಆಯಿಲ್ ಆ್ಯಂಡ್ ಗೀ ಮಿಕ್ಸ್ ಆಗೋದಕ್ಕೆ. ಮೀಡಿಯಮ್ ಫ್ಲೇಮೇ ಮೇಂಟೈನ್ ಮಾಡಿ, ಹೈ ಫ್ಲೇಮ್ ಬೇಡ. ಹೈ ಫ್ಲೇಮಲ್ಲಿ ಸ್ಪೈಸಸ್ ಎಲ್ಲ ಬರ್ನ್ ಆಗಿಬಿಡುತ್ತೆ, ಆದ್ದರಿಂದ ಮೀಡಿಯಮೇ ಇರಲಿ ಫ್ಲೇಮು. ಈಗ ಶಾಹಿ ಜೀರಾ ಆ್ಯಡ್ ಮಾಡಿ, ಯಾಲಕ್ಕಿ ಆ್ಯಡ್ ಮಾಡಿ, ಬೇ ಲೀವ್ಸ್ ಆ್ಯಡ್ ಮಾಡಿ, ಸಿನಮನು, ಕ್ಲೌಸು, ಬಡಾ ಇಲಾಚಿ ಎಲ್ಲನೂ 1 by 1 ಆ್ಯಡ್ ಮಾಡಿ, ಬ್ಲ್ಯಾಕ್ ಪೆಪ್ಪರ್ ಫ್ರೈ ಮಾಡಿ ಫಾರ್ 2 to 3 minutes. ಈಗ ಚಾಪ್ಡ್ ಆನಿಯನ್ಸ್ನ ಆ್ಯಡ್ ಮಾಡಿ ಅದಕ್ಕೆ. ಆನಿಯನ್ಸ್ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ. ಇಟ್ ಹ್ಯಾಸ್ ಟು ಟರ್ನ್ ಲೈಟ್ ಪಿಂಕ್. ಬರ್ನ್ ಆಗೋದು ಬೇಡ ಆನಿಯನ್ಸು. ಮೀಡಿಯಮ್ ಫ್ಲೇಮ್ ಮೇಂಟೈನ್ ಮಾಡಿ. ಸ್ಪೈಸಸ್ ಎಲ್ಲ ಆಯಿಲಲ್ಲಿ ಫ್ರೈ ಆಗ್ತಾ ಯು ಕ್ಯಾನ್ ಫೀಲ್ ದಟ್ ಅರೋಮಾ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ ಸೊ ದಟ್ ಆನಿಯನ್ಸ್ ಬೇಗ ಫ್ರೈ ಆಗುತ್ತೆ. ಲೈಟ್ಲಿ ಕಲರ್ ಚೇಂಜ್ ಆಗ್ತಾ ಇದೆ ಆನಿಯನು. ಇಟ್ಸ್ ಆಲ್ಮೋಸ್ಟ್ ಪಿಂಕ್. ಈಗ ಪೀಸ್ ಆ್ಯಡ್ ಮಾಡಿ. ಪೀಸ್ನ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ.
ಫ್ಲೇಮ್ ಮೀಡಿಯಮ್ ಫ್ಲೇಮೇ ಇರಲಿ, ಡು ನಾಟ್ ಚೇಂಜ್ ದ ಫ್ಲೇಮ್. ಯಾಕಂದರೆ ಯಾವುದು ಸ್ಪೈಸಸ್ಸು ಮತ್ತು ನೀವು ಹಾಕೋ ವೆಜಿಟೇಬಲ್ಸು ಯಾವುದು ಓವರ್ ಕುಕ್ ಆಗೋಲ್ಲ ಮೀಡಿಯಮ್ ಫ್ಲೇಮ್ ಇದ್ದರೆ. ಈಗ ನಾನು ಗ್ರೈಂಡ್ ಮಾಡಿರೋ ಫ್ರೆಶ್ ಪೇಸ್ಟ್ನ ಆ್ಯಡ್ ಮಾಡ್ತಿದ್ದೀನಿ. ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಸೊ ದ್ಯಾಟ್ ಆ ರಾ ಸ್ಮೆಲ್ ಹ್ಯಾಸ್ ಟು ಗೋ. ಒಂದು 5 to 7 minutes ಫ್ರೈ ಮಾಡಿದ್ರೆ ಆ ರಾ ಸ್ಮೆಲ್ ಹೋಗುತ್ತೆ. ಯು ಕ್ಯಾನ್ ಸಿ ಆಯಿಲ್, ಈಗ ಸೈಡ್ಸಲ್ಲಿ ಆಯಿಲ್ ರಿಲೀಸ್ ಆಗ್ತಾ ಇದೆ. ಮಸಾಲ ಆಲ್ಮೋಸ್ಟ್ ಕುಕ್ ಆಗಿದೆ, ಫ್ರೈ ಆಗಿದೆ. ಈಗ ಚಾಪ್ ಮಾಡಿರೋ ಟೊಮ್ಯಾಟೋಸ್ನ ಹಾಕಿ ಸ್ವಲ್ಪ ಸಾಲ್ಟ್ ಬೆರೆಸಿ ಟೊಮ್ಯಾಟೋಸು ಸಾಫ್ಟ್ ಆ್ಯಂಡ್ ಮಷಿ ಆಗೋವರೆಗೂ ಕುಕ್ ಮಾಡಿ. ಟೊಮ್ಯಾಟೋಸ್ ಒಂದು 3 to 4 minutes ಕುಕ್ ಆಗುತ್ತೆ. ಈಗ ಚಿಕನ್ ಆ್ಯಡ್ ಮಾಡ್ತಾ ಇದ್ದೀನಿ. ಐ ಆಮ್ ಮಿಕ್ಸಿಂಗ್ ಎವ್ರಿಥಿಂಗ್. ಚಿಕನ್ಗೆ ನಾವು ಆ್ಯಡ್ ಮಾಡಿರೋ ಮಸಾಲ ಎಲ್ಲನೂ ಫ್ಲೇವರ್ ಆ್ಯಡ್ ಆಗುತ್ತೆ. ಸೊ ಚಿಕನ್ ಈ ಮಸಾಲ ಜೊತೆ ಲೆಟ್ ಇಟ್ ಕುಕ್ ಫಾರ್ ಫ್ಯೂ ಮಿನಿಟ್ಸ್, 5 to 6 minutes. ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡಿ. ಈಗ ನೋಡಿ ಆಲ್ಮೋಸ್ಟ್ ಚಿಕನ್ ಮತ್ತು ಮಸಾಲ, ಟೊಮ್ಯಾಟೋಸ್ ಎಲ್ಲನೂ ಗ್ರೇವಿ ಕೈಂಡ್ ಆಫ್ ರೆಡಿಯಾಗಿದೆ. ಈಗ 1/2 cup ಕರ್ಡ್ ಆ್ಯಡ್ ಮಾಡಿ. ಕರ್ಡ್ನ ಬೀಟ್ ಮಾಡಿ ಇಟ್ಕೊಂಡಿರಿ, ಹಾಗೆ ಡೈರೆಕ್ಟಾಗಿ ಹಾಕಬೇಡಿ, ಬಿಕಾಸ್ ಅದು ಲಂಪ್ಸ್ ಇರುತ್ತೆ. ಕರ್ಡ್ನ ಬೀಟ್ ಮಾಡಿಬಿಟ್ಟು ಆ್ಯಡ್ ಮಾಡಿ. ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಮಿಕ್ಸ್ ಮಾಡಿ ಇದ್ರನ್ನ ಒಂದು 2 to 3 minutes ಬಿಡಿ, ಸೊ ದಟ್ ದಿ ಆಲ್ ಮಿಕ್ಸ್ ಅಪ್ ವೆಲ್ ಆ್ಯಂಡ್ ಸೆಟಲ್ ಡೌನ್. ಈಗ ನೋಡಿ ಬಾಯ್ಲ್ ಆಗ್ತಾ ಇದೆ ಅದು ಆ್ಯಕ್ಚುಲಿ. ಕುದೀತಿದೆ ಗ್ರೇವಿ. ಆ ಲೆಫ್ಟ್ ಓವರ್ ಕರ್ಡ್ ಏನಿತ್ತು ಕಪ್ಪಲ್ಲಿ, ಅದಕ್ಕೆ ಸ್ವಲ್ಪ ನೀರು ಬೆರೆಸಿ ಐ ಜಸ್ಟ್ ಆ್ಯಡೆಡ್ ಇಟ್ ಅಗೇನ್. ನೀವು ಈ ಮಸಾಲ
ರಿಮೈನಿಂಗ್ ಇರೋದು ಮಿಕ್ಸ್ ಮಾಡಿ ಹಾಕುವಾಗೆಲ್ಲನೂ ಸ್ವಲ್ಪನೇ ನೀರು ತೊಗೊಳ್ಳಿ, ಬಿಕಾಸ್ ವಿ ಆಲ್ರೆಡಿ ಹ್ಯಾವ್ ಸೂಪ್ ಟು ಬಿ ಆ್ಯಡೆಡ್. ಆದಷ್ಟು ಪ್ಲೇನ್ ವಾಟರ್ ಕಮ್ಮಿ ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡಿ. ಈಗ ನೋಡಿ ಕುಕ್ಕಾಗಿದೆ. ಈಗ ನಾನು ಸೂಪ್ ಆ್ಯಡ್ ಮಾಡ್ತಾಯಿದ್ದೀನಿ. ಆಗಲೇ ಸೆಗ್ರಿಗೇಟ್ ಮಾಡಿ ಇಟ್ಟಿದ್ನಲ್ಲ ಆ ಸೂಪ್ನ ನಂಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದು 1-2 ಕುದಿ ಬರೋವರೆಗೂ ವೆಯ್ಟ್ ಮಾಡಿ. ಫ್ಲೇಮ್ ಮೀಡಿಯಮಲ್ಲೇ ಇರಲಿ. ಈಗ ನೋಡಿ ಕುದೀತಿದೆ. ಸಾಲ್ಟಿಗೆ ಚೆಕ್ ಮಾಡ್ಕೊಳ್ಳಿ, ಉಪ್ಪು ಸರಿ ಇದೆಯಾ ಅಥವಾ ಇನ್ನೂ ಉಪ್ಪು ಬೇಕಿದೆಯಾ ಅಂತೇಳಿ. ಈ ಟೈಮಲ್ಲಿ ಯು ಕ್ಯಾನ್ ಚೆಕ್ ಫಾರ್ ಸಾಲ್ಟ್. ನಾನೊಂದು ಸ್ವಲ್ಪ ನೀರು ಬೆರೆಸ್ತಿದ್ದೀನಿ, ಜಸ್ಟ್ ವೆರಿ ಲಿಟಲ್, ಬಿಕಾಸ್ ರೈಸ್ ಕನ್ಸಿಸ್ಟೆನ್ಸಿಗೆ ಅಲ್ಲಿ ಇರಬೇಕಲ್ವಾ, ಅದಕ್ಕೋಸ್ಕರ ಐ ಜಸ್ಟ್ ಆ್ಯಡೆಡ್ ಲಿಟಲ್. ಸಾಲ್ಟಿಗೆ ಚೆಕ್ ಮಾಡ್ತಿದ್ದೇನೆ. ಇನ್ನೂ ಸ್ವಲ್ಪ ಸಾಲ್ಟ್ ಬೇಕು, ಸೊ ಐ ಆಮ್ ಜಸ್ಟ್ ಆ್ಯಡಿಂಗ್ ಅ ಲಿಟಲ್ ಮೋರ್ ಸಾಲ್ಟ್. ಬಂದಿದೆ, ಸೊ ಐ ವಿಲ್ ಜಸ್ಟ್ ಆ್ಯಡ್ ರೈಸ್ ಟು ಇಟ್. ನೋಡಿ ರೈಸ್ ಆ್ಯಡ್ ಮಾಡಿದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ರೈಸು ಸೂಪು ಮಸಾಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ರೈಸು ಮತ್ತು ವಾಟರ್ ಈಕ್ವಲ್ ಆಗೋವರೆಗೂ ಮಿಕ್ಸ್ ಮಾಡ್ತಾಯಿರಿ. ಫ್ಲೇಮ್ ಮೀಡಿಯಮೇ ಇರಲಿ, ಹೈ ಫ್ಲೇಮ್ ಬೇಡ. ಈಗ ನೋಡ್ಬೋದು ನೀವು ಆ ವಾಟರ್ ಕನ್ಸಿಸ್ಟೆನ್ಸಿ ಆಲ್ಮೋಸ್ಟ್ ಈಕ್ವಲ್ ಆಗಿದೆ, ರೈಸು ಮತ್ತು ವಾಟರು. ಈಗ ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಇಟ್ಟು ಸಿಮ್ ಫ್ಲೇಮಲ್ಲಿಡಿ. ಇದೇ ಫ್ಲೇಮಲ್ಲಿ 15 to 20 ಮಿನಿಟ್ಸ್ ಕುಕ್ ಮಾಡಿ. ಫ್ಲೇಮ್ ರೆಡ್ಯೂಸ್ ಆಗಿ ಪ್ರೆಷರ್ ಎಲ್ಲ ಡೌನ್ ಆದಮೇಲೆ ಓಪನ್ ಮಾಡಿ. ಇಲ್ಲಿ ನೋಡಿ, ಯು ಕ್ಯಾನ್ ಸಿ ಚಿಕನ್ ಪಲಾವ್ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ. ರೈಸು ಫ್ಲಫಿಯಾಗಿ ಬಂದಿದೆ. ತುಂಬ ಟೇಸ್ಟಿ ಇರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ಯು ವಿಲ್ ಕೀಪ್ ಡೂಯಿಂಗ್ ಇಟ್ ಆಫನ್ ಆಗಿ. ಎಲ್ರಿಗೂ ಇಷ್ಟ ಆಗುತ್ತೆ. ನಾವು ಫ್ರೆಂಡ್ಸ್ ಫ್ರೀಕ್ವೆಂಟಾಗಿ ಕುಕ್ ಮಾಡ್ತಿರ್ತೀವಿ ಇದನ್ನು. ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಶೇರ್ ಮಾಡಿ ಹೇಗನ್ನಿಸ್ತು ಅಂತ, ಸೊ ದಟ್ ವಿ ವಿಲ್ ಇಂಪ್ರೂವೈಸ್ ಇನ್ ಅವರ್ ನೆಕ್ಸ್ಟ್ ಕುಕಿಂಗ್. ಥ್ಯಾಂಕ್ ಯು.